ಈಗ ನನಗೆ ಆಡಿಯೋ ಈಗ ಮಾಧ್ಯಮದವರು ಒಂದು ಕಳಿಸಿದಂತ ಮಾಡೋದನ್ನು ನಾನು ಈಗ ಇಲ್ಲಿ ಆವರಣದೊಳಗೆ ಕೇಳಿದೆ. ನಿಜವಾಗ್ಲೂ ಇದು ಬಹಳ ಬಿಜೆಪಿ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರದಾಗಿರುವಂತ ಶಾಸಕರು ಈ ರೀತಿ ಪಿ ಎಸ್ ಐಗಳನ್ನ ನಾನು ಕೆಲಸ ಕೊಡಿಸ್ತೀನಿ ಅಂತ ದುಡ್ಡು ಇಸ್ಕೊಂಡು ಅವರಿಗೆ ಮೋಸ ಮಾಡೋದು, ಜೊತೆಗೆ ಅವ್ರ ಮೇಲೆ ಧಮಕಿ ಹಾಕೋದು, ಮತ್ತೆ ಎದಕ್ಕೆ ಕೆಲ್ಸಕ್ಕೆ ಕೊಟ್ಟಿ ನೀನು, ಯಾವ ಕೆಲ್ಸಕ್ಕೆ ಕೊಟ್ಟಿ ಅನ್ನೋ ನಿನಗೆ ಅರಿವು ಐತ್ಯಾ ಅನ್ನೋ ಮಾತನ್ನು ಶಾಸಕರು ಕೇಳ್ತಾರಂದರೆ ಇವರಿಗೆ ಯಾವ ರೀತಿ ಇದನ್ನು ಪಿ ಎಸ್ ಐಗಳನ್ನ ಇನ್ನೂ ಎಷ್ಟೆಷ್ಟು ಮಂದಿ ಭಾಗಿಯಾಗ್ಯಾರ ಅಂತ ನನಗನ್ನಿಸ್ತೈತಿ. ಅದ್ರ ಜೊತೆಗೆ ದುಡ್ಡು ಕೊಟ್ಟಾವ ಎಷ್ಟು ಅಪರಾಧಿನೋ ಇಸ್ಕೊಂಡವರು ಅದ್ರ ಜೊತೆಗೆ ಅಪರಾಧಿ. ಅದ್ರ ಜೊತೆಗೆ ಇನ್ನೊಂದು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಶಾಸಕರು, ನಾನು ಸರ್ಕಾರಕ್ಕೆ ಕೊಟ್ಟಿದ್ದೀನಿ ಅಂತಂತಂದು. ಸರ್ಕಾರಕ್ಕೆ ಕೊಟ್ಟಿದ್ದೀನಿ ಅಂತಂದ್ರೆ ಬೊಮ್ಮಯ್ಯ ಅವರು ತತ್ಕ್ಷಣ ಇವ್ರನ್ನ ತನಿಖೆಗೆ ಒಳಪಡಿಸ್ಬೇಕು, ಇವ್ರನ್ನ ಬಂಧಿಸಬೇಕು. ಮತ್ತು ಇವರೊಬ್ಬರೇ ಅಲ್ಲ, ಇನ್ನೂ ಯಾರ್ಯಾರು ಎಷ್ಟೆಷ್ಟು ಮಂದಿ ಹತ್ರ ಎಮ್ಮೆ ಜನರ ಹತ್ರ ಇವ್ರು ದುಡ್ಡು ತೊಗೊಂಡ್ರೆ ಶಾಸಕರು ಅನ್ನೋದನ್ನು ಹೊರಗೆ ಬರಬೇಕು. ಯಾರು ಬಂದ ಈಗ ಸರ್ಕಾರ ಬಂದಿಸ್ಬೇಕು ಅವ್ರು ಶಾಸಕರನ್ನ. ಕನಗಿರಿ ಶಾಸಕರು ಏನು ಮತ್ತೆ ಇಷ್ಟ ತಂಗ ಕೇಳಕತ್ತಿರಲ್ರಿ, ಅದೇ ಶಾಸಕರು ದುಡ್ಡು ಸರ. ಈಗ ದೊಡ್ಡನಗೌಡ ಪಾಟೀಲ್ರ ಹತ್ರ ದುಡ್ಡು ಕೊಟ್ಟವರು ಹೋಗಿ ಭೇಟಿಯಾಗ್ಯಾರ ಪಂಚಾಯತಿಗೆ ಹೋಗ್ಯಾರ. ದೊಡ್ಡನಗೌಡ್ರದ್ದು ಪಾತ್ರ ಐತಿಲ್ಲ ಗೊತ್ತಿಲ್ಲ ನನಗೆ, ಆದ್ರೆ ಅಲ್ಲೇನು ಪಂಚಾಯತಿ ಹಾಕ್ಯಾರ ಯಾರು ದೊಡ್ಡನಗೌಡ್ರು ಅವರು ಜಿಲ್ಲಾಧ್ಯಕ್ಷರು. ತತ್ಕ್ಷಣ ಅವ್ರ ಜಿಲ್ಲಾಧ್ಯಕ್ಷರು ಅವ್ರಿಗೆ ಜವಾಬ್ದಾರಿ ಇದೆ. ಅವ್ರು ತತ್ಕ್ಷಣ ಮುಖ್ಯಮಂತ್ರಿಗೆ ಇಲ್ಲ ರಾಜ್ಯಾಧ್ಯಕ್ಷರಿಗೆ ಹೇಳಿ ಇದನ್ನು ತನಿಖೆ ಮಾಡಿಸಿ ಇವ್ರನ್ನ ಬಂಧಿಸುವಂಥ ಕೆಲಸವನ್ನು ಮಾಡಬೇಕು. ಅದ್ರ ಜೊತೆಗೆ ಇದು ಒಂದಾಗೈತೆ ಎರಡಾಗೈತೆ, ಇನ್ನೂ ಭಾಳಷ್ಟು ಹಗರಣಗಳು ಇಲ್ಲಿ ಆಗ್ಯಾವ ಅಂತ ನನ್ನ ಅನ್ಸ. ಯಾಕಂದ್ರೆ ಹೈದರಾಬಾದ್ ಕರ್ನಾಟಕ ಭಾಗದಾಗ ಕಲಬುರಗಿಯೊಳಗನ ಅತಿ ಹೆಚ್ಚು ಜನರನ್ನು ಬಂಧಿಸಿದ್ದಾರೆ. ಈಗ ಅದಕ್ಕೆ ಇವ್ರನ್ನ ಬಂಧಿಸುವಂಥ ಕೆಲಸವನ್ನು ಮಾಡಬೇಕು, ಮಾಡಿ ಪಾಪ ನಿರಪರಾಧಿ ಅವನು ದುಡ್ಡು ಕೊಟ್ಟೆ ಅಂತ ಅಷ್ಟು ಓಪನ್ ಆಗಿ ಹೇಳ.